ಕನ್ನಡಿಗರು ಯಾಕೆ ಬಿ ಎಸ್ ಯಡಿಯೂರಪ್ಪ ಅವರಿಗೆ ಮತ ನೀಡಬೇಕು ಅಂತ ಐದು ಕಾರಣ ಹೇಳಲಿ ಅಂತ ಟ್ವೀಟ್ ಮೂಲಕ ಸಿಎಂ ಸಿದ್ದರಾಮಯ್ಯ ಸವಾಲಿಸುತ್ತಿದ್ದಾರೆ. ನಿಮಗೆ ಮತ ನೀಡೋಕೆ ಐದು ಕಾರಣಗಳನ್ನ ಹೇಳಿ ಅಂತ ಹೇಳಿರುವ ಅವರು, ಕರ್ನಾಟಕದ ಇತಿಹಾಸದಲ್ಲೇ ಬಿಜೆಪಿ ಅತ್ಯಂತ ಭ್ರಷ್ಟ ಆಡಳಿತ ನೀಡಿದೆ ಅಂತ ಆರೋಪ ಮಾಡಿದ್ದಾರೆ. ಐದು ವರ್ಷಗಳ ಅವಧಿಯಲ್ಲಿ ಒಬ್ಬ ಸಿಎಂ ಮತ್ತು ಐದು ಸಚಿವರು ಸೆರೆಮನೆಗೆ ಹೋದರು ಎಂದಿರುವ ಅವರು, ಬಿಜೆಪಿ ಐದು ವರ್ಷಗಳಲ್ಲಿ ಅಸ್ಥಿರ ಸರ್ಕಾರ ನಡೆಸಿದೆ, ಮೂರು ಸಿಎಂಗಳು ಅಧಿಕಾರ ನಡೆಸಿದ್ರು ಅಂತ ಹೇಳಿದ್ರು. ಜೊತೆಗೆ ಶಾಸಕರನ್ನ ಆಪರೇಷನ್ ಕಮಲದ ಅಡಿ ಬಿಜೆಪಿಗರು ಕೊಂಡ್ಕೊಂಡ್ರು, ಅವರು ರೆಸಾರ್ಟ್ನಿಂದ ರೆಸಾರ್ಟ್ಗೆ ಹೋಗಿದ್ರು ಅಂತ ಕಿಡಿಕಾರಿದ್ದಾರೆ. ಅನೇಕ ಸಮೀಕ್ಷೆಗಳು ರಾಜ್ಯದಲ್ಲಿ ಬಿಜೆಪಿಗೆ ಬಹುಮತ ಇಲ್ಲ ಅಂತಾನೆ ಹೇಳಿವೆ. ಬಿಜೆಪಿಗೆ ಬಹುಮತ ಸಿಗದೇ ಇದ್ದಲ್ಲಿ ಮತ್ತೆ ಅಂಥದ್ದೇ ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಒಂದು ವೇಳೆ ಬಿಜೆಪಿಗೆ ಬಹುಮತ ಏನಾದರೂ ಸಿಕ್ಕಿದ್ರೆ ಮತ್ತೆ ಅಂಥದ್ದೇ ಪರಿಸ್ಥಿತಿ ನಿರ್ಮಾಣವಾಗುತ್ತೆ ಅಂತ ಅವರು ಭವಿಷ್ಯ ನೋಡ್ತಿದ್ದಾರೆ. ಬಿಜೆಪಿ ಶಾಂತಿಗೆ ಬದ್ಧವಾಗಿಲ್ಲ ಅಂತ ಕಿಡಿಕಾರಿರುವ ಅವರು, ಬಿಜೆಪಿ ಅಧಿಕಾರಕ್ಕೆ ಬಂದಲ್ಲಿ ಕೋಮುವಾದಿಗಳು ಬೀದಿಗೆ ಬರ್ತಾರೆ, ಚರ್ಚ್ ಪಬ್ಗಳ ಮೇಲಿನ ದಾಳಿಗಳು ಕೂಡ ಮರುಕಳಿಸ್ತವೆ, ಗೋರಕ್ಷಕರು ಬೀದಿಗೆ ಇಳಿತಾರೆ ಅಂತ ಎಚ್ಚರಿಕೆ ನೀಡಿದ್ದಾರೆ. ಎಸ್, ಒಂದು ಕಡೆ ಅಂದರೆ ಸಿಎಂ ಸಿದ್ದರಾಮಯ್ಯನವರು ಹಿಸ್ ದ ಸೆಕೆಂಡ್ ಒಬ್ಬ ಎರಡನೇ ಮುಖ್ಯಮಂತ್ರಿ ಕಂಪ್ಲೀಟ್ ಆಗಿ ಐದು ವರ್ಷದ ಟರ್ಮ್ ಅನ್ನು ಮುಗಿಸಿದವರು. ದೇವರಾಜ ಅರಸು ಅವರ ನಂತರ ಸಿಎಂ ಸಿದ್ದರಾಮಯ್ಯನವರು ಐದು ವರ್ಷ ಒಂದು ಕಂಪ್ಲೀಟ್ ಟರ್ಮ್ ಅನ್ನು ಮುಗಿಸಿದಂಥ ಹೆಗ್ಗಳಿಕೆ ಬಹುಶಃ ಸಿಎಂ ಸಿದ್ದರಾಮಯ್ಯನವರಿಗೆ ಸಲ್ಲಲೇಬೇಕು. ಈ ಒಂದು ನಿಟ್ಟಿನಲ್ಲಿ ನೋಡೋದಾದರೆ ಇವತ್ತು ಸಿಎಂ ಸಿದ್ದರಾಮಯ್ಯನವರು ಒಂದು ಟ್ವೀಟ್ ಅನ್ನು ಮಾಡಿದ್ದಾರೆ. ಕನ್ನಡಿಗರು ಯಾಕೆ ಬಿ ಎಸ್ ಯಡಿಯೂರಪ್ಪ ಅವರಿಗೆ ಮತ ನೀಡಬೇಕು, ಸೊ ಅತ್ಯಂತ ಭ್ರಷ್ಟ ಸರ್ಕಾರವನ್ನು ಕಂಡಿದೆ ಕರ್ನಾಟಕ ಆ ಸಂದರ್ಭದಲ್ಲಿ ಅಂತ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನು ನೀಡ್ತಾರೆ ದೂರವಾಣಿ ಸಂಪರ್ಕದಲ್ಲಿರುವಂತಹ ನಮ್ಮ ಪ್ರತಿನಿಧಿ ಪ್ರದೀಪ್. ಎಸ್ ಪ್ರದೀಪ್, ಇವತ್ತು ಸಿಎಂ ಸಿದ್ದರಾಮಯ್ಯನವರು ಟ್ವೀಟ್ ಮಾಡಿದ್ದಾರೆ ಅಂದರೆ ಯಡಿಯೂರಪ್ಪನವರಿಗೆ ಯಾಕೆ ಮತ ನೀಡಬೇಕು ಕನ್ನಡಿಗರು ಅನ್ನೋದಕ್ಕೆ ಫೈವ್ ರೀಸನ್ಸ್ ಹೇಳಿ ಅಂತ. ಸೊ ಏನೆಲ್ಲ ಇದೆ ಟ್ವೀಟ್ನಲ್ಲಿ? ಮುಖ್ಯವಾಗಿ ಇವತ್ತು ಕರ್ನಾಟಕದ ಜನತೆ ಯಡಿಯೂರಪ್ಪನವರಿಗೆ ಯಾಕೆ ಮತ ನೀಡಬೇಕು ಅನ್ನುವಂತಹ ಐದು ಕಾರಣಗಳನ್ನ ಕೊಡಿ ಅಂತ ಕೇಳಿದ್ದಾರೆ. ಅದರ ಜೊತೆಗೆ ಒಟ್ಟು ಯಾಕೆ ಬಿಜೆಪಿಗರಿಗೆ ಮತ್ತು ಬಿ ಎಸ್ ಯಡಿಯೂರಪ್ಪನವರಿಗೆ ಮತ ನೀಡಬಾರದು ಕನ್ನಡಿಗರು ಅಂತ ಕೂಡ ಐದು ವಿಷಯಗಳನ್ನ ಅವರು ಪ್ರಸ್ತಾಪ ಮಾಡಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಬಿ ಎಸ್ ಯಡಿಯೂರಪ್ಪನವರ ಅವಧಿಯಲ್ಲಿ ಒಂದು ರೆಸಾರ್ಟ್ ರಾಜಕೀಯ ನಡೀತು, ಅದಾದ ನಂತರ ಇವರು ಎಂಎಲ್ಎಗಳ ಖರೀದಿ ನಡೀತು, ಎಂಎಲ್ಎ ಖರೀದಿಗಳ ನಂತರ ರೆಸಾರ್ಟ್ಗಳಿಂದ ರೆಸಾರ್ಟ್ಗೆ ರಾಜಕಾರಣಿಗಳು ಎಂಎಲ್ಎಗಳು ಬದಲಾಗಿದ್ರು. ಮತ್ತೆ ಇನ್ನೊಂದು ಮುಖ್ಯವಾದ ಸಂಖ್ಯೆಯನ್ನು ಅವರು ಪ್ರಸ್ತಾಪ ಮಾಡಿದ್ರೆ, ಅದರಲ್ಲೂ ಮುಖ್ಯವಾಗಿ ಬಿಜೆಪಿ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರಲ್ಲ ಅನ್ನುವಂತಹ ವಿಷಯವನ್ನ ಈಗಾಗಲೇ ಅನೇಕ ಸಮೀಕ್ಷೆಗಳು ಬಹಿರಂಗಿಸುತ್ತಿವೆ. ಒಂದು ವೇಳೆ ಬಿಜೆಪಿಗೆ ಮತ್ತೆ ಹೆಚ್ಚಿನ ಸ್ಥಾನಗಳು ಸಿಕ್ಕರೆ ಅಂಥದ್ದೇ 2008ರಲ್ಲಿ ನಡೆದಂತಹ ಅಂಥದ್ದೇ ಪರಿಸ್ಥಿತಿ ಮತ್ತೊಮ್ಮೆ ಮರುಕಳಿಸುತ್ತೆ ಅನ್ನುವಂತಹ ಮಾತನ್ನ ಕೂಡ ಹೇಳಿದ್ದಾರೆ. ಇನ್ನೊಂದು ಮಹತ್ವದ ಸಂಖ್ಯೆ ಏನು ಅಂತ ಹೇಳಿದ್ರೆ, ಬಿಜೆಪಿ ಶಾಂತಿಗೆ ಬದ್ಧವಾಗಿಲ್ಲ. ಅದು ಒಂದು ವೇಳೆ ಬಿಜೆಪಿ ಮತ್ತೆ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ್ರೆ ಕೋಮುವಾದಿಗಳು ಮತ್ತು ಗೋರಕ್ಷಕರು ಹಾಗೂ ಇನ್ನಿತರ ಇತರ ಕೋಮುವಾದಿ ಶಕ್ತಿಗಳು ಬೀದಿಗೆ ಬರ್ತಾರೆ ಅಂತ ಕೂಡ ಅವರು ಹೇಳಿದ್ದಾರೆ. ಇನ್ನೊಂದು ಮಹತ್ವದ ಸಂಖ್ಯೆ ಏನು ಅಂತ ಹೇಳಿದ್ರೆ, ಬಿಜೆಪಿ ಒಂದು ವೇಳೆ ರಾಜ್ಯದಲ್ಲಿ ಮತ್ತೆ ಅಧಿಕಾರಕ್ಕೆ ಬಂದದ್ದೇ ಆದಲ್ಲಿ ಕೊಬ್ಬು ಮತ್ತು ಚರ್ಚ್ಗಳ ಮೇಲಿನ ದಾಳಿ ಹೆಚ್ಚುತ್ತೆ ಅನ್ನುವಂತಹ ಆತಂಕವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಮತ್ತೆ ಕೇಂದ್ರ ಸರ್ಕಾರದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚೆ ಕೊಟ್ಟಿದ್ದ ಯಾವುದೇ ಭರವಸೆಗಳನ್ನ ಈಡೇರ್ತಿಲ್ಲ, ಹಾಗಾಗಿ ಇವರು ಸುಳ್ಳು ಅನ್ನುವಂತಹ ಆರೋಪವನ್ನ ಕೂಡ ಮಾಡಿದ್ದಾರೆ. ಮತ್ತು ಹೇಳಿ ಎಸ್ ಎಸ್, ಥ್ಯಾಂಕ್ ಯು ಪ್ರದೀಪ್ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್ ವೀಕ್ಷಕರೇ, ಈಗಷ್ಟೇ ನಮ್ಮ ಪ್ರತಿನಿಧಿ ಪ್ರದೀಪ್ ಸಾಕಷ್ಟು ವಿಚಾರಗಳನ್ನ ತಿಳಿಸಿದ್ರು. ಅಂದ್ರೆ ಪ್ರಮುಖವಾಗಿ ಅಂದ್ರೆ ಯಾಕೆ ಬಿಜೆಪಿಗೆ ಅಂದ್ರೆ ಯಡಿಯೂರಪ್ಪನವ್ರನ್ನ ಮುಖ್ಯಮಂತ್ರಿ ಮಾಡಬಾರದು ಅಂತ ಪ್ರಮುಖವಾಗಿ ಅವರು ಸೆರೆಮನೆಗೆ ಹೋಗಿ ಬಂದಿದ್ದಾರೆ, ಹಾಗೇನೆ ಅದರ ಜೊತೆಗೆ ಭ್ರಷ್ಟತೆ ಕೂಡ ಇತ್ತು ಆ ಸಂದರ್ಭದಲ್ಲಿ ಅಂತ. ಸೊ ಪ್ರಮುಖವಾಗಿ ಕೆಲವು ವಿಚಾರಗಳನ್ನ ಪ್ರಸ್ತಾಪನೆ ಇಟ್ಟು ಇದೀಗ ಸಿಎಂ ಸಿದ್ದರಾಮಯ್ಯನವರು ಟ್ವೀಟ್ ನಡೆಸಿದ್ದಾರೆ.